ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ ವಿಶಾಲ್ ಟೆಕ್ ಕನ್ನಡ. ನಾನು ನಿಮ್ಮ ಸಂದೀಪ್ ನಾಯ್ಕ್. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ನನ್ನ ಹತ್ರ ಈಗ Vivo Y53s ಫೋನ್ ಇದೆ. ಸೊ ಈ ಒಂದು ಫೋನ್ನ ಅನ್ಬಾಕ್ಸಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಸೊ ನಾನು ಓಪನ್ ಮಾಡ್ತಿರೋಂಥ ಒಂದು ಫೋನ್ 8GB 128 ವೇರಿಯಂಟ್ನ ಫೋನ್. ಬನ್ನಿ ಈ ಒಂದು ಫೋನ್ನ ಓಪನ್ ಮಾಡೋಣ. ಎಸ್, ಈ ಒಂದು ಫೋನ್ನ ಓಪನ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಓಪನ್ ಮಾಡಿದ ತಕ್ಷಣ ನಮಗೊಂದು ಒಳಗಡೆ ಒಂದು ಚಿಕ್ಕದಾಗಿರುವಂಥ ಬಾಕ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಅದರ ಒಳಗಡೆ ಅಂತ ನೋಡಿದ್ರೆ ಒಂದು ಟ್ರಾನ್ಸ್ಪರೆಂಟ್ ಬ್ಯಾಕ್ ಕೇಸ್ ಇದೆ. ಸೊ ಪ್ರತಿಯೊಂದು ಫೋನ್ ಕೂಡ ಈ ಒಂದು ಟ್ರಾನ್ಸ್ಪರೆಂಟ್ ಬ್ಯಾಕ್ ಕೇಸ್ ಇರುತ್ತೆ. ಸೊ ಈ ಒಂದು ಫೋನ್ ಕೂಡ ಕೊಟ್ಟಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿದೆ, ತುಂಬಾ ಹಾರ್ಡ್ ಆಗಿದೆ. ಸೊ ಒಂದು ಫೋನ್ಗೆ ಒಂದು ಒಳ್ಳೆಯ ಕವರ್ ಮಾಡುತ್ತೆ. ಎಸ್, ಹಾಗೆ ಒಂದು ಯೂಸರ್ ಮೆನ್ಯೂ ಕೂಡ ಕೊಟ್ಟಿದ್ದಾರೆ. ಸೊ ಫೋನಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇದರಲ್ಲಿ ಕೊಟ್ಟಿರ್ತಾರೆ. ಸೊ ಇದನ್ನ ಪಕ್ಕಕ್ಕೆ ಇಡೋಣ. ಎಸ್, ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಒಳಗಡೆ ಏನಂತ ನೋಡ್ಬೋದು. ಸೊ ಒಂದು ಚಾರ್ಜಿಂಗ್ ಅಡಾಪ್ಟರ್ ಇದೆ. ಸೊ ಒಂದು 18 ವ್ಯಾಟ್ನ ಒಂದು ಚಾರ್ಜಿಂಗ್ ಅಡಾಪ್ಟರ್ ಇದು. ಸೊ ಅದ್ರ ಜೊತೆಗೆ ಒಂದು ಸಿ ಕೇಬಲ್, ಡಾಟಾ ಕೇಬಲನ್ನು ಕೊಟ್ಟಿದ್ದಾರೆ. ಸೊ ಹಾಗೆ ಒಂದು ಇಯರ್ಫೋನ್ ಕೂಡ ಇದೆ, ಒಂದು ಒಳ್ಳೆಯ ವಿಷಯ ಅದು. ಸೊ ಪ್ರತಿಯೊಂದು ಫೋನ್ ಕೂಡ ಒಂದು ಈಗ ಇಯರ್ಫೋನೇ ಬರೋದಿಲ್ಲ. ಸೊ ಈ ಒಂದು ಫೋನಲ್ಲಿ ಇಯರ್ಫೋನ್ನ ಕೊಟ್ಟಿದ್ದಾರೆ. ಸೊ ಇನ್ನೇನು ಇಲ್ಲ ಈ ಬಾಕ್ಸಲ್ಲಿ. ಸೊ ಇದನ್ನೆಲ್ಲ ಪಕ್ಕಕ್ಕಿಟ್ಟು ಒಂದು ಫೋನ್ನ ಬಗ್ಗೆ ಮಾತಾಡೋದಾದರೆ, ನನ್ನ ಹತ್ರ ಈಗ Vivo Y53s ಇದೆ. ಸೊ ಈ ಒಂದು ಫೋನ್ನ ರ್ಯಾಪರನ್ನು ತೆಗಿತಾ ಇದ್ದೀನಿ. ಸೊ ಡಿಸೈನ್ ತುಂಬಾ ಚೆನ್ನಾಗಿದೆ, ಒಂದು ಅಟ್ರಾಕ್ಟಿವ್ ಲುಕ್ ಇದೆ, ನೋಡ್ತಾ ಇರ್ಬೋದು. ಸೊ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಒಂದು ಸಿಮಿಲರ್ ಲುಕ್ ಇದೆ. ಸೊ ಇದೇ ಥರ ನಿಮಗೆ Y31 ಕೂಡ ಇದೇ ಥರ ಬರುತ್ತೆ, ಹಾಗೆ Y51 ಕೂಡ ಇದೇ ಥರ ಬರುತ್ತೆ. ಸೊ ಒಂದು ಸಿಮಿಲರ್ ಲುಕ್ ಇದೆ, ಬಟ್ ಕಲರ್ ಆಗಲಿ ಹಾಗೆ ಡಿಸೈನ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ವೆಯ್ಟ್ ಸ್ವಲ್ಪ ಜಾಸ್ತಿ ಇದೆ ಅನಿಸುತ್ತೆ. ಸೊ ಒಂದು 190 ಗ್ರಾಮ್ ಇರ್ಬೋದೇನೋ, ಸೊ ನನ್ನ ಪ್ರಕಾರ. ಸೊ ವೆಯ್ಟ್ ಸ್ವಲ್ಪ ಜಾಸ್ತಿ ಇದೆ, ಏನಕ್ಕೆ ಅಂದರೆ ಬ್ಯಾಟ್ರಿ ಕೂಡ ಸ್ವಲ್ಪ ಹೆವಿ ಇದೆ, 5000 mAh ಇದೆ. ಸೊ ಅದ್ರ ಸಲುವಾಗಿ ವೆಯ್ಟು ಕೂಡ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಹಾಗೆ ಬ್ಯಾಕ್ ಸೈಡ್ ನೋಡಿದ್ರೆ ನಮಗೆ ಇದರಲ್ಲಿ 3 ಕ್ಯಾಮ್ರಾವನ್ನು ನೋಡ್ಬೋದು. ಒಂದು 64 ಮೆಗಾಪಿಕ್ಸೆಲ್ನ ಒಂದು ಮೇನ್ ಕ್ಯಾಮ್ರಾ, ಹಾಗೆ 2 ಮೆಗಾಪಿಕ್ಸೆಲ್ನ ಒಂದು ಬೊಕೆ ಎಫೆಕ್ಟ್ ಕ್ಯಾಮ್ರಾವನ್ನು ನೋಡ್ಬೋದು. ಹಾಗೆ ಒಂದು 2 ಮೆಗಾಪಿಕ್ಸೆಲ್ ಒಂದು ಮ್ಯಾಕ್ಲೆನ್ಸ್ ಕ್ಯಾಮ್ರಾವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಒಂದು ತ್ರಿಬಲ್ ಕ್ಯಾಮ್ರಾವನ್ನು ಕೂಡ ನೋಡ್ಬೋದು. ಹಾಗೆ ಫೋನಿನ ಮುಂಭಾಗದಲ್ಲಿ ನೋಡೋದಾದ್ರೆ ನಮಗೆ 6.58ನ ಫುಲ್ HD+ ಡಿಸ್ಪ್ಲೇ ನೋಡ್ಬೋದು. ಇದ್ರ ಜೊತೆಲಿ 16 ಮೆಗಾಪಿಕ್ಸೆಲ್ ಒಂದು ಫ್ರಂಟ್ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. ಹಾಗೆ ಫೋನಿನ ಎಡಭಾಗದಲ್ಲಿ ವಾಲ್ಯೂಮ್ ಅಪ್ ಡೌನ್ ಬಟನ್ ಇದೆ, ಅದರ ಕೆಳಭಾಗದಲ್ಲಿ ಒಂದು ಪವರ್ ಬಟನ್ ಇದೆ. ಹಾಗೆ ಫೋನಿನ ಕೆಳಭಾಗದಲ್ಲಿ ನೋಡಿದ್ರೆ ಒಂದು ಸ್ಪೀಕರ್ ಗ್ರಿಲ್ ಇದೆ. ಹಾಗೆ ಅದರ ಪಕ್ಕದಲ್ಲಿ ಒಂದು ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಕೂಡ ಇದೆ. ಹಾಗೆ ಅದರ ಪಕ್ಕದಲ್ಲಿ ನೋಡಿದ್ರೆ ಒಂದು ಇಯರ್ಫೋನ್ ಜಾಕ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಸಿಮ್ ಹಾಕುವಂಥ ಟ್ರೇ ಎಲ್ಲಿದೆ ಅಂತ ನೋಡೋದಾದ್ರೆ ಆ ಫೋನಿನ ಮೇಲ್ಭಾಗದಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು. ಸಿಮ್ ಹಾಕುವಂಥ ಟ್ರೇಯನ್ನು ಮೇಲ್ಭಾಗದಲ್ಲಿ ಕೊಟ್ಟಿದ್ದಾರೆ. ಸೊ 2 ಸಿಮ್ಮನ್ನು ಹಾಕ್ಬೋದು, ಇದ್ರ ಜೊತೆಗೆ ಮೊಬೈಲ್ ಕೂಡ ಹಾಕ್ಬೋದು. ಸೊ ಒಂದು ಒಳ್ಳೆಯ ವಿಷಯ. ಓವರ್ ಆಲ್ ಒಂದು ಬಿಲ್ಡ್ ಕ್ವಾಲಿಟಿ ಸೊ ತುಂಬಾನೇ ಚೆನ್ನಾಗಿದೆ. ಫೋನ್ನ ಸಾಫ್ಟ್ವೇರ್ ಬಗ್ಗೆ ಹೇಳಿದ್ರೆ ನಮಗೆ ಇದರಲ್ಲಿ ಪಂಟಚ್ OS 11.1 ಬೇಸ್ ಆನ್ Android 11 ಕೂಡ ಸಪೋರ್ಟ್ ಮಾಡುತ್ತೆ. ಇದರ ಜೊತೆಲಿ MediaTek Helio G80 ಪ್ರೊಸೆಸರ್ನ ಈ ಒಂದು ಫೋನಲ್ಲಿ ನೋಡ್ಬೋದು. ಒಂದು ಒಳ್ಳೆಯ ಪ್ರೊಸೆಸರ್ ಇದು. ಸೊ ಒಂದು ಒಳ್ಳೆಯ ಗೇಮಿಂಗ್ ಪ್ರೊಸೆಸರ್ ಕೂಡ ಹೌದು. ಹಾಗೆ ಒಂದು ಫೋನ್ನ ಬ್ಯಾಟ್ರಿ ಬಗ್ಗೆ ಹೇಳಿದ್ರೆ ನಮಗೆ ಇದರಲ್ಲಿ 5000 mAh ಬ್ಯಾಟ್ರಿಯನ್ನು ನೋಡ್ಬೋದು. ಬಟ್ ಬೇಸರದ ವಿಷಯ ಏನಪ್ಪ ಅಂದರೆ 18 ವಾಟ್ ಫ್ಲಾಶ್ ಚಾರ್ಜಿಂಗನ್ನು ಕೊಟ್ಟಿದ್ದಾರೆ. ಸೊ ಒಂದು ಪ್ರೈಸ್ ರೇಂಜಲ್ಲಿ ನಮಗೆ ಒಂದು 30 ವಾಟ್ ಸ್ಪೀಡ್ ಚಾರ್ಜಿಂಗ್ ಕೊಟ್ಟಿದ್ರು ಕೂಡ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ 5000 mAh ಬ್ಯಾಟ್ರಿಯನ್ನು ಕೊಟ್ಟಿದ್ದಾರೆ. ಸೊ ಲೇಟಾಗಿ ಚಾರ್ಜ್ ಆದರೂ ಕೂಡ ಸೊ ತುಂಬ ಬ್ಯಾಕಪ್ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಯಲ್ಲಿ ಫೋನಿನ ರ್ಯಾಮ್ ಕೂಡ ಜಾಸ್ತಿ ಮಾಡ್ಕೋಬೋದು. ಆಲ್ರೆಡಿ 8GB ರ್ಯಾಮ್ ಇದೆ. ಸೊ ಇನ್ನೂ ಕೂಡ ನಿಮಗೆ ರ್ಯಾಮ್ ಜಾಸ್ತಿ ಬೇಕು ಅಂದರೆ ಅಪ್ ಟು 3GB ತನಕ ಆ ರ್ಯಾಮನ್ನು ಎಕ್ಸ್ಪೆಂಡಬಲ್ ಮಾಡ್ಕೋಬೋದು. ಸೊ ಒಂದು ಒಳ್ಳೆಯ ಆಪ್ಷನನ್ನು ಈ ಒಂದು ಫೋನಲ್ಲಿ ನೋಡ್ಬೋದು. ಈ ಒಂದು ಫೋನ್ನ ಸೆಕ್ಯೂರಿಟಿ ಬಗ್ಗೆ ಹೇಳಿದ್ರೆ ನಮಗೆ ಇದರಲ್ಲಿ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟನ್ನು ಕೊಟ್ಟಿಲ್ಲ. ಸೊ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟನ್ನು ಕೊಟ್ಟಿದ್ದಾರೆ. ಸೊ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಕೊಟ್ಟಿದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು. ಸೊ ಆದರೂ ಪರವಾಗಿಲ್ಲ, ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟನ್ನು ಕೊಟ್ಟಿದ್ದಾರೆ. ಸೊ ತುಂಬಾ ಸ್ಪೀಡಾಗಿ ವರ್ಕ್ ಆಗುತ್ತೆ, ನೀವು ನೋಡ್ತಾ ಇರ್ಬೋದು. ಸೊ ತುಂಬ ಫಾಸ್ಟಾಗಿ ಓಪನ್ ಆಗುತ್ತೆ. ಹಾಗೆ ಒಂದು ಫೋನ್ನ ಕ್ಯಾಮ್ರಾ ಬಗ್ಗೆ ಹೇಳಿದ್ರೆ ನಮಗೆ ಇಲ್ಲಿ 64 ಮೆಗಾಪಿಕ್ಸೆಲ್ ಒಂದು ಮೇನ್ ಕ್ಯಾಮ್ರಾ ಇರೋದ್ರಿಂದ ಸೊ ಫೋಟೋ ಕ್ಲಾರಿಟಿ ಸೊ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಡೀಟೇಲ್ ಆಗಿ ಒಂದು ಫೋಟೋವನ್ನು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಕೆಲವು ಫೋಟೋಗಳನ್ನ ತೆಗೆದಿದ್ದೀನಿ, ನೀವೇ ನೋಡ್ಬೋದು. ಸೊ ತುಂಬ ಡೀಟೇಲ್ ಆಗಿ ಬರುತ್ತೆ, ಎಲ್ಲೂ ಕೂಡ ಯಾವುದರಿಂದ ಆರ್ಟಿಫಿಷಿಯಲ್ ಅನಿಸೋದಿಲ್ಲ. ಸೊ ತುಂಬ ಕ್ಲಾರಿಟಿಯಾಗಿ ಬರುತ್ತೆ. ಹಾಗೆ ಫ್ರಂಟ್ ಕ್ಯಾಮ್ರಾ ಕೂಡ ಅಷ್ಟೇ ತುಂಬ ನೀಟಾಗಿ ಫೋಟೋವನ್ನು ಪ್ರೊಡ್ಯೂಸ್ ಮಾಡುತ್ತೆ. ಇದ್ರ ಜೊತೆಯಲ್ಲಿ ನಮಗೆ ಸೂಪರ್ ನೈಟ್ ಮೋಡ್, ಅಲ್ಟ್ರಾ ಸ್ಟೇಬಲ್ ಮೋಡ್ ಈ ಥರದ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಸೊ ಕ್ಯಾಮ್ರಾ ಪರ್ಪಸ್ಗೂ ಕೂಡ ಈ ಒಂದು ಫೋನ್ನ ಬೈ ಮಾಡ್ಬೋದು. ಸೊ ಕ್ಲಾರಿಟಿ ಕೂಡ ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಓವರ್ ಆಲ್ ನನಗಂತೂ ಈ ಒಂದು ಫೋನ್ ಇಷ್ಟ ಆಯಿತು. ಸೊ ನಿಮಗೂ ಕೂಡ ಇಷ್ಟವಾಗಿದ್ದರೆ ಸೊ ಈ ಒಂದು ಫೋನ್ನ ಬೈ ಮಾಡ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 19,500 ರೂಪಾಯಿ ಆಗುತ್ತೆ. ಸೊ ಒಂದು ಒಳ್ಳೆಯ ಪ್ರೈಸಲ್ಲಿ ಬರ್ತಾ ಇದೆ. ಬಟ್ ಬೇಸರದ ವಿಷಯ ಅಂದರೆ 4G ಫೋನು, ಸೊ 5G ಫೋನ್ ಅಲ್ಲ. ಸೊ 5G ಸಪೋರ್ಟ್ ಮಾಡೋದಿಲ್ಲ, 4G ಫೋನು. ಆದರೂ ಕೂಡ ಫೋನ್ ವೈಸ್ ತುಂಬಾ ಚೆನ್ನಾಗಿದೆ. ನೋಡೋದಿಲ್ಲ ಫ್ರೆಂಡ್ಸ್, ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ದಯಮಾಡಿ ನಮ್ಮ ವಿಶಾಲ್ ಟೆಕ್ ಕನ್ನಡ ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೆಚ್ಚಿನ ಹೊಸ ಮೊಬೈಲ್ಗಳ ಅನ್ಬಾಕ್ಸಿಂಗ್ ವಿಡಿಯೋವನ್ನು ಮಾಡ್ತಾ ಇರ್ತೀವಿ. ಹಾಗೆ ನೀವು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ಕೂಡ ತಿಳಿಸ್ಬೋದು. ಹಾಗೆ ದಯಮಾಡಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಅನ್ನು ಕೂಡ ನೀಡ್ಬೋದು. ಸೊ ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ಧನ್ಯವಾದ.